ಕೆಲವೇ ಸಂದರ್ಭಗಳಲ್ಲಿ ಕೆಲವು ನಿರ್ದಿಷ್ಟ ಕೆಲಸಗಳಿದ್ದಾಗ ಹಿಂದಿನ ಜನ್ಮ ನೆನಪಿಸೋಕೆ ಕೆಲವು ಸಂಗತಿಗಳನ್ನು ಮಾಡಿದ್ವಿ. ಒಬ್ಬ ಮಹಿಳೆ ಟಾಮ್ ಕ್ರೂಸ್ ತನ್ನ ಗಂಡ ಅಂತ ಬಲವಾಗಿ ನಂಬಿದ್ರು. ನಾನು ಅದಕ್ಕೆ ಹಿಂದಿನ ಜನ್ಮದಲ್ಲಿ ನನಗೂ ಅವರ ಪರಿಚಯ ಚೆನ್ನಾಗೇ ಇತ್ತು ಅಂದೆ. ಆಗ ಆಕೆ ಸದ್ಗುರು, ನೀವು ಹಿಂದಿನ ಜನ್ಮಗಳ ನೆನಪುಗಳ ಹಿಂದೆ ಹೋಗೋದು ವ್ಯರ್ಥ ಅಂತ ಹೇಳೋದನ್ನ ಕೇಳಿದ್ದೀನಿ. ಯಾಕಂದ್ರೆ ಆ ಅನುಭವಗಳನ್ನ ನಿಭಾಯಿಸೋಕೆ ಆಗದೇ ಇರ್ಬೋದು ಅಂತ. ಆದ್ರೆ ಆಧ್ಯಾತ್ಮಿಕತೆಯ ವಿಷಯದಲ್ಲಿ ಆಗ ಧ್ಯಾನಸ್ಥ ಸ್ಥಿತಿಯ ಯಾವ ಹಂತವಿತ್ತೋ ಅಲ್ಲಿಂದನೇ ಮುಂದುವರಿಸೋಕೆ ಇದು ಸಹಾಯಕಾರಿಯಾಗಲ್ವಾ? ಈಗ ಇದನ್ನ ಕಲ್ಪನೆ ಮಾಡ್ಕೊಳ್ಳಿ, ದಿಢೀರನ ನಿಮಗೆ ಗೊತ್ತಾದ್ರೆ ಇಲ್ಲಿರೋ ಯುವತಿ ಹೋದ ಜನ್ಮದಲ್ಲಿ ನಿಮ್ಮ ತಾಯಿಯಾಗಿದ್ಲು ಅಂತ. ನೀವು ಕಣ್ಣಲ್ಲಿ ನೀರು ತುಂಬಿಕೊಂಡು ಆಕೆ ಬಳಿ ಹೋದ್ರೆ ಅವಳಿಗೆ ಇಷ್ಟ ಆಗಲ್ಲ, ಆಕೆನ ಅಲಕ್ಷ್ಯ ಮಾಡೋಕ್ಕಾಗಲ್ಲ. ಯಾಕಂದರೆ ತಾಯಿ ಭಾವನೆಗಳೆಲ್ಲ ಮತ್ತೆ ಬರುತ್ತವೆ, ಅಪಾರವಾದ ಭಾವನೆಗಳು. ಯಾವೆಲ್ಲ ಸಂಗತಿಗಳು ಹೇಳದೆ ಮಾಡದೆ ಉಳಿದಿತ್ತು ಈಗ ಮಾಡೋಕ್ಕೆ ನೋಡ್ತೀರಿ, ಆದರೆ ಆಕೆ ತಯಾರಿಲ್ಲ. ಇನ್ನೂ ಯುವತಿ ನಿಮ್ಮ ತಾಯಿ ಅಲ್ಲ, ಅವಳು ನಗ್ತಾಳೆ. ಇನ್ನೂ ಕೆಟ್ಟದ್ದು, ನಿಮ್ಮ ಮುಂದಿರೋ ಈ ಹುಡುಗ ಹೋದ ಜನ್ಮದಲ್ಲಿ ನಿಮ್ಮ ಹೆಂಡತಿಯಾಗಿದ್ದ ಅಂತ ನೆನಪಾದರೆ ನೋಡಿ, ಈಗಾಗಲೇ ಇದನ್ನು ನಿಭಾಯಿಸೋಕ್ಕಾಗಲ್ಲ ಅಲ್ವಾ? ನಿಭಾಯಿಸೋಕ್ಕೆ ಆಗಲ್ಲ, ನಿಮ್ಮನ್ನು ಈ ಜನ್ಮದ ಭಾವನೆಗಳೇ ಹಿಂಡಿ ಹಿಪ್ಪೆ ಮಾಡ್ತೀವಿ ಅಲ್ವಾ? ಈ ಜನ್ಮದಲ್ಲಿ ನೀವು ಹೊಂದಿದ್ದ ಬೇರೆ ಬೇರೆ ರೀತಿಯ ಸಂಬಂಧಗಳ ಭಾವನೆಗಳೇ ಜನರಿಗೆ ಹುಚ್ಚು ಹಿಡಿಸ್ತೀವಿ. ಎಲ್ಲನೂ ನೆನಪಾದರೆ ಅದು ನಿಮಗೆ ಯಾವ ರೀತಿಯಲ್ಲೂ ನೆರವಾಗಲ್ಲ. ಕೆಲವೇ ಸಂದರ್ಭಗಳಲ್ಲಿ ಕೆಲವು ನಿರ್ದಿಷ್ಟ ಕೆಲಸ ಅಥವಾ ಧ್ಯೇಯ ಅಂತ ಕರೆಯೋದಾದರೆ ಅದು ನಮ್ಮ ಮುಂದಿದ್ದಾಗ ಹಿಂದಿನ ಜನ್ಮಗಳನ್ನು ನೆನಪಿಸೋಕೆ ಕೆಲವೊಂದು ಸಂಗತಿಗಳನ್ನು ಮಾಡಿದ್ದೀವಿ, ಅನಂತರ ಯಾವತ್ತೂ ಮಾಡಿಲ್ಲ. ಯಾಕಂದರೆ ಮುಖ್ಯ ಅಲ್ಲ. ಒಬ್ಬ ಮಹಿಳೆಯ ಗಂಡನನ್ನು ಭೇಟಿಯಾದೆ. ಅವರು ತುಂಬಾ ದುಃಖದಲ್ಲಿದ್ದರು. ಅವರು ನನ್ನ ಹತ್ರ ಬಂದು ಹೇಳಿದರು, ಅವರು ಭಾರತದಿಂದ USAಗೆ ಬಂದು ನೆಲೆಸಿದರು, ಕೆಲಸ ಚೆನ್ನಾಗಿತ್ತು, ಯಶಸ್ಸನ್ನು ಕೂಡ ಪಡೆದಿದ್ದರು. ಅವರ ಹೆಂಡತಿ ಅತೀಂದ್ರಿಯ ದೃಷ್ಟಿ ಇರೋರ ಜೊತೆ ಮಾತಾಡ್ತಿದ್ರು. ಯಾವಾಗಲೂ ಅವ್ರ ಜೊತೆ ಮಾತಾಡ್ತಾ ಸಾವಿರಾರು ಡಾಲರ್ಗಳನ್ನು ಸುರಿಯುತ್ತಿದ್ರು. ಅದಕ್ಕಿಂತ ಮುಖ್ಯವಾಗಿ ಆ ವ್ಯಕ್ತಿ ಈಕೆಗೆ ಹೇಳಿದ್ರು, ಹಿಂದಿನ ಜನ್ಮದಲ್ಲಿ ಟಾಮ್ ಕ್ರೂಸ್ ನಿನ್ನ ಗಂಡನಾಗಿದ್ದ ಅಂತ. ಅವರು ಪೂರ್ತಿಯಾಗಿ ನಂಬಿದರು. ಹಾಗಾಗಿ ಬೆವರ್ಲಿ ಹಿಲ್ನಲ್ಲಿ ದೊಡ್ಡದೊಂದು ಮನೆ ತಗೊಂಡು ಪ್ರತಿ ಶನಿವಾರ ಪಾರ್ಟಿಗಳನ್ನು ಕೊಡ್ತಿದ್ರು. ಒಂದಿನ ಬರ್ತಾನೆ ಅಂತ ಆಕೆಗೆ ಖಾತ್ರಿ ಇತ್ತು, ಬರ್ತಾನೆ ಅಂತ. ಯಾಕಂದರೆ ಸೈಕಿಕ್ ಹೇಳಿದ್ರು, ಆ ಪ್ರದೇಶದಲ್ಲಿದ್ದು ಪಾರ್ಟಿ ಕೊಡ್ತಿರು, ಒಂದಿನ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ. ಆಕೆಯ ಗಂಡ ಬಂದು, ಸದ್ಗುರು ಏನು ಮಾಡಲಿ, ನಮ್ಮ ಮನೆಯಲ್ಲಿ ಟಾಮ್ ಕ್ರೂಸ್ ಹೆಂಡತಿ ಇದ್ದಾಳೆ ಅಂದರು. ನಾನಂದೆ, ಆಕೆನ ನನ್ನ ಬಳಿ ಕಳಿಸಿ, ನೋಡೋಣ, ಇನ್ನರ್ ಇಂಜಿನಿಯರಿಂಗ್ ಕಾರ್ಯಕ್ರಮಕ್ಕೆ ಬರಲಿ ಅಂದೆ. ಮಿಷಿಗನ್ನ ಗ್ರೇಟ್ ಲೇಕ್ಸ್ನಲ್ಲಿ ಒಂದು ರಿಟ್ರೀಟ್ ಇತ್ತು, ಸುಂದರವಾದ ರೆಸಾರ್ಟ್ ಅದು, ಅಲ್ಲಿ ಇನ್ನರ್ ಇಂಜಿನಿಯರಿಂಗ್ ರಿಟ್ರೀಟ್ ಇತ್ತು. ಈಗ ಅದನ್ನು ಮಾಡ್ತಿಲ್ಲ. ಆಕೆ ಅಲ್ಲಿಗೆ ಬಂದರು, ಬಂದಾಗಿನಿಂದ ಸದ್ಗುರುನ ಭೇಟಿಯಾಗಬೇಕು ಅಂತ ಹೇಳೋಕ್ಕೆ ಶುರು ಮಾಡಿದರು. ಇಲ್ಲ, ಮೊದಲು ಕಾರ್ಯಕ್ರಮ ಆಗಲಿ ಆಮೇಲೆ ಭೇಟಿಯಾಗೋಣ ಅಂದೆ. ಆದರೆ ಆಕೆ ಎಲ್ಲರ ಮೇಲೆ ಒತ್ತಡ ಹಾಕ್ತಿದ್ರು, ಇಲ್ಲ ಭೇಟಿ ಆಗಲೇಬೇಕು ಅಂತ. ಹಾಗಾಗಿ ಮೊದಲ ದಿನ ಸಂಜೆ ಅವರ ಪರಿಚಯ ಆಯಿತು, ಮರುದಿನ ಹೇಗೋ ನಿರ್ಲಕ್ಷಿಸಿದೆ. ಅದರ ನಂತರದ ದಿನ ಸಂಜೆ ಸಿಕ್ಕರು, ಭೇಟಿ ಆಗಲೇಬೇಕಾಯಿತು. ಸರಿ ಅಂದೆ. ಇಬ್ಬರು ಕೂತ್ವಿ, ಅವ್ರು ಹೇಳೋಕ್ಕೆ ಶುರು ಮಾಡಿದರು. ನನ್ನ ಗಂಡ ಹೇಳಿದ್ದಾರೆ ಅನಿಸುತ್ತೆ, ಆದರೆ ನಾನು ಹೇಳ್ತಿದ್ದೀನಿ ಇದು 100ಕ್ಕೆ 100 ನಿಜ.
ನಿಮಗೇನನ್ಸುತ್ತೆ ಅಂದರು. ಹೌದು, ನಿಜ ಅಂದೆ. ನನಗೂ ಇದು ಸ್ಪಷ್ಟ. ಹೋದ ಜನ್ಮದಲ್ಲಿ ಟಾಮ್ ಕ್ರೂಸ್ ನಿಮ್ಮ ಗಂಡ ಆಗಿದ್ರು. ಹೌದು. ಆಕೆಗೆ ಖುಷಿಯಾಯಿತು, ಕೊನೆಗೂ ಗುರು ಸಿಕ್ಕಿದ್ರು ಅಂತ. ಹೋದ ಜನ್ಮದಲ್ಲಿ ನನಗೂ ಅವರ ಪರಿಚಯ ಚೆನ್ನಾಗೇ ಇತ್ತು, ಆದರೆ ಹೋದ ಜನ್ಮದಲ್ಲಿ ನೋಡೋಕ್ಕೆ ತುಂಬ ಕುರುಪವಾಗಿದ್ದೆ, ಆದರೆ ಈ ಸಲ ಚೆನ್ನಾಗಿದ್ದಾರೆ ಅಂದೆ. ಆಗ ಆಕೆ ಈಗ ಇರೋ ಹಾಗೆ ಹಿಂದಿನ ಜನ್ಮದಲ್ಲಿ ಇರಬೇಕಿಲ್ಲ ಅನ್ನೋದು ಅವರಿಗೆ ಹೊಳದೇ ಇರಲಿಲ್ಲ. ಹಿಂದಿನ ಜನ್ಮದ ಅಸಂಬದ್ಧಗಳು ನಿಮ್ಮನ್ನು ದೊಡ್ಡ ಫಜೀತಿಗೆ ಸಿಗಿಸಬಹುದು, ಅದನ್ನು ಮಾಡಬೇಡಿ. ಹ್ಯಾಂಡ್ಲಿಂಗ್ ದಿಸ್ ಲೈಫ್ ವೆಲ್ ಇಸ್ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ದಿಸ್ ಇಸ್ ಆನ್ ಹ್ಯಾಂಡ್. ಈ ಜೀವನನ ಚೆನ್ನಾಗಿ ನಿರ್ವಹಿಸೋದು ಮುಖ್ಯ, ತುಂಬ ಮುಖ್ಯ. ಕೈಲಿರುವುದು ಇದು. ಮತ್ತು ಜನರಿಗೆ ಇರೋ ಇನ್ನೊಂದು ಸಮಸ್ಯೆ ಅಂದರೆ, ಸದ್ಗುರು ನಿಮ್ಮ ಕಳೆದ ಜನ್ಮದಲ್ಲಿ ನಾನು ನಿಮ್ಮ ಜೊತೆ ಇದ್ನ. ನೋಡಿ, ನನ್ನ ಜೊತೆ ಇದ್ದು ಅದನ್ನು ಸಾಧಿಸಲಿಲ್ಲ ಅಂದರೆ ಈ ಜನ್ಮದಲ್ಲಿ ನಿಮ್ಮ ಜೊತೆ ಇನ್ನನ್ನು ಇಟ್ಕೊಳ್ಳೋಕೆ ಬಯಸಲ್ಲ. ನೀವು ಹೊಸ ಅಭ್ಯರ್ಥಿ ಆಗಿದ್ರೆ ನೋಡೋಣ, ಫೇಲ್ ಆಗಿರೋ ಅಭ್ಯರ್ಥಿ ಆದರೆ ಏನು ಮಾಡಲಿ ನಿಮ್ಮ ಜೊತೆ? ನಾನು ಹೇಳ್ತಿರೋದು, ನೀವೇನು ಮಾಡ್ತಿದ್ದೀರಂದರೆ ಎಲ್ಲ ಥರದ ಸಂಗತಿಗಳನ್ನು ಕಲ್ಪನೆ ಮಾಡಿಕೊಂಡು ಭ್ರಮಾವಸ್ಥೆಯಲ್ಲಿದ್ದೀರಿ. ಇದರಿಂದ ನೀವು ಹೊರಕ್ಕೆ ಬರಬೇಕು, ಯಾಕಂದರೆ ಮನಸ್ಸಲ್ಲಿ ಲಕ್ಷಾಂತರ ಕೋಣೆಗಳಿವೆ. ಅದು ಯಾವ ತರಹ ಕಥೆಗಳನ್ನು ಸೃಷ್ಟಿಸುತ್ತೆ ಅಂದರೆ ಅದನ್ನು ಕಲ್ಪನೆಯೂ ಮಾಡೋಕ್ಕಾಗಲ್ಲ, ಪೂರ್ತಿ ಸತ್ಯ ಅನ್ನೋ ಹಾಗೆ ಮಾಡುತ್ತೆ. ನೋಡಿ, ಸ್ಕಿಜೋಫ್ರೀನಿಯಾ ಅನ್ನೋ ಮನೋರೋಗ ಇರೋ ಜನರಿರ್ತಾರೆ, ತಮ್ಮೊಳಗೆ ಬಹುವ್ಯಕ್ತಿತ್ವನ ಹೊಂದಿರೋ ಜನರು. ದಾಖಲಾಗಿರೋ ಒಂದು ಕೇಸ್ ಹೇಗಿತ್ತಂದರೆ, ಒಬ್ಬ ವ್ಯಕ್ತಿ ತನ್ನೊಳಗೆ 32 ಪರಿಪೂರ್ಣ ವ್ಯಕ್ತಿತ್ವಗಳನ್ನು ಹೊಂದಿದ್ದ. 32. ನಾನು ಹೇಳ್ತಿದ್ದೀನಿ, ನೀವು ಬಯಸಿದರೆ ಮನಸ್ಸಿಗೆ 1000 ವ್ಯಕ್ತಿತ್ವನ ಉಂಟು ಮಾಡೋ ಕ್ಷಮತೆ ಇದೆ. ನಿಮ್ಮ ಮನಸ್ಸಿನ ಕ್ಷಮತೆ ಅದು. ದುರದೃಷ್ಟವಶಾತ್ ಬಹುತೇಕ ಮನುಷ್ಯರು ಯಾವತ್ತೂ ಅದನ್ನು ಪರಿಶೋಧಿಸಲ್ಲ. ನೀವು ಇಷ್ಟು ವಿಷಯ ಕೊಟ್ಟರೆ ಅದರಿಂದ ಎಷ್ಟೋ ಸಂಗತಿಗಳನ್ನು ಉಂಟು ಮಾಡುತ್ತೆ. ಇವತ್ತು ನೀವು ನೋಡ್ತಿದ್ದೀರಿ, ನಿಮ್ಮ ಕಂಪ್ಯೂಟರನ್ನು ಹೇಗೆ ಮಾಡಿದ್ದಾರಂದ್ರೆ, ಒಂದು ಸಣ್ಣ ಮಾಹಿತಿಯಿಂದ ಎಷ್ಟೆಲ್ಲ ಸಾಧ್ಯನೋ ಅಷ್ಟೂ ರೀತಿಯ ಸಂಯೋಜನೆಗಳನ್ನು ಮಾಡುತ್ತೆ. ನಿಮ್ಮ ಮನಸ್ಸು ಅದನ್ನೇ ಮಾಡ್ತಿದೆ, ಇನ್ನೂ ಸಂಕೀರ್ಣವಾದ ರೀತಿಯಲ್ಲಿ. ಈ ತರಹದ ಸಂಗತಿಗಳಿಗೆ ಜಗ್ಗಬೇಡಿ.